ಹೇಗಿದ್ದಾರೆ ಆನುವಂಶಿ ಕನ್ನಡ ಲಾಕ್ಸ್ಗೆ ಸ್ವಾಗತ. ನಾನು ಆನುವಂಶಿ. ಇವತ್ತು ಮನೆಯಲ್ಲಿರುವಂಥ ಪದಾರ್ಥದಿಂದ ನಮ್ಮ ಸ್ಕಿನ್ನ ಯಾವ ರೀತಿ ವೈಟ್ನಿಂಗ್ ಮಾಡ್ಕೋಬೋದು ಅನ್ನೋದು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಹಾಗೂ ಲೈಕ್ ಮಾಡಿ. ಲೈಕ್ ಮಾಡಿದಷ್ಟು ನನಗೆ ಎನ್ಕರೇಜ್ ಆಗುತ್ತೆ. ಸೊ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಯಾವುದೇ ಫೋರ್ಸಬಲ್ ಇಲ್ಲ. ತುಂಬ ನಿಮಗೆ ಬೆನಿಫಿಟ್ ಅನ್ನಿಸ್ತಾ ಅಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ, ಈಗ ಲೇಡೀಸ್ ತುಂಬ ಅಂದರೆ ಬ್ಯೂಟಿ ಕಾನ್ಷಿಯಸ್ ಜಾಸ್ತಿ ಇರುತ್ತೆ, ಅಂಥವ್ರಿಗೆ ಇದನ್ನ ನೀವು ಫಾರ್ವರ್ಡ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ, ಬನ್ನಿ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ಅಕ್ಕಿ ನೆನೆಸಿರೋದು ತೊಗೊಂಡಿದ್ದೀನಿ. ಸ್ವಲ್ಪ ನೀರಿದೆ, ನೀರು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಮತ್ತು ಸ್ವಲ್ಪ ಮೊಸರು ಮತ್ತು ಎಗ್ದು ವೈಟ್ ಭಾಗ. ಕೆಲವರು ಎಗ್ ಯೂಸ್ ಮಾಡಲ್ಲ ಅಂದರೆ ನೀವು ಬಾಳೆಹಣ್ಣನ್ನ ತಗೋಬೋದು. ನಾನು ಇದಕ್ಕೆ ಜಾರ್ಗೆ ಅಕ್ಕಿ ಏನು ನೆನೆಸಿರ್ತೀನೋ ಅದನ್ನು ಫುಲ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಎಗ್ದು ವೈಟ್ ಹಾಕ್ಕೊತೀನಿ. ನಂತರ ಸ್ವಲ್ಪ ಮೊಸರು, ಮೊಸರು ಆ್ಯಡ್ ಮಾಡ್ಕೊತೀನಿ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಆಗಿದೆ ನೋಡಿ, ಯಾವ ಥರ ಕಾಣಿಸ್ತಾ ಇದೆ. ಫುಲ್ ಕ್ರೀಮಿ ಟೆಕ್ಸ್ಚರಲ್ಲಿ ಇರುತ್ತೆ ನೋಡಿ, ಯಾವ ಥರ ಇರುತ್ತೆ. ನೀವು ಇದಕ್ಕೆ ಬೇಕಾದ ತೆಂಗಿನ ಹಾಲು ಕೂಡ ನೀವು ಆ್ಯಡ್ ಮಾಡ್ಕೋಬೋದು ನೋಡಿ. ಟಿಕ್ಕಾಗಿ ಕ್ರೀಮಿ ಟೆಕ್ಸ್ಚರಲ್ಲಿ ಬಂದಿದೆ. ನಾವು ಇದೊಂದು ಬೌಲ್ಗೆ ಎತ್ಕೊಂಡ್ಬಿಡೋಣ ಅಂತ. ಸೊ ಈ ಥರ ನೋಡಿ ಯಾವ ಥರ ಕಾಣಿಸ್ತಾ ಇದೆ, ಫುಲ್ ವೈಟಾಗಿ ಕಾಣಿಸ್ತಾ ಇದೆ, ಕ್ರೀಮಿ ಟೆಕ್ಸ್ಚರಲ್ಲಿ ಇದೆ. ಇದನ್ನು ನಾವು ಒಂದು ಸಲ ಮಾಡ್ಕೊಂಡು ಇಟ್ಕೊಂಡ್ರೆ ನೀವು ಡೈಲಿ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ವೀಕ್ಲಿ ಒನ್ಸ್ ಆದ್ರೂ ಯೂಸ್ ಮಾಡ್ಕೋಬೋದು. ಇದು 2-in-1 ಅಂತಲೇ ಹೇಳ್ಬೋದು. ಇದು ನಾವು ತಲೆಗೂ ಕೂಡ ಹಚ್ಕೋಬೋದು. ಎಗ್ ಅಂದರೆ ನಿಮಗೆ ಪ್ರೋಟೀನ್ ಇರುತ್ತೆ, ಮೊಸರಲ್ಲೂ ಕೂಡ ನಮ್ಮ ಸ್ಕಿನ್ಗೆ ಬ್ರೈಟ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ, ವಿಟಮಿನ್ ಡಿ ಅಂಶ ಇರೋದ್ರಿಂದ. ಮತ್ತು ನಮ್ಮ ಹೇರ್ಗೂ ಹೇರ್ ಕಂಡೀಷ್ನರ್ ಆಗಿ ವರ್ಕ್ ಮಾಡುತ್ತೆ. ಮತ್ತು ನೀವು ಅಕ್ಕಿ ನಾವು ಕೇಳಿರ್ಬೋದು, ಅಕ್ಕಿ ನೀರಿಂದ ಮತ್ತು ಅಕ್ಕಿಯಿಂದ ಯಾವ ರೀತಿ ಕೊರಿಯನ್ಸ್ ಅವರು ಅಷ್ಟು ವೈಟ್ ಆಗಿರ್ತಾರೆ, ಅಷ್ಟು ಬ್ರೈಟ್ ಆಗಿರ್ತಾರೆ ಅಂತ ಇದಕ್ಕೆ ಕಾರಣ, ಅವರು ಅಕ್ಕಿ ನೀರಿಂದ ತುಂಬ ಬ್ಯೂಟಿ ಪ್ರಾಡಕ್ಟ್ನ ಯೂಸ್ ಮಾಡ್ಕೊತಾರೆ. ಮತ್ತು ಈ ಥರ ಮಾಡಿಕೊಂಡು ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ವೈಟ್ನಿಂಗ್ ಆಗುತ್ತೆ. ಸೊ ನಾನು ಇದನ್ನು ಫೇಸ್ಗೆ ಅಪ್ಲೈ ಮಾಡ್ತಾ ನಿಮಗೆ ತಿಳಿಸ್ಕೊಡ್ತೀನಿ. ಜಸ್ಟ್ ಟ್ಯಾಪ್ ಮಾಡ್ಕೋಬೇಕು, ಇಲ್ಲ ಈ ಥರ ಮಾಸ್ಕ್ ರೀತಿ ನಾವು ಅಪ್ಲೈ ಮಾಡ್ಕೋಬೇಕು. ತುಂಬ ಬೆನಿಫಿಟ್ ಇದೆ ಇದು, ಒನ್ಸ್ ಯೂಸ್ ಮಾಡಿ ನೋಡಿ, ತುಂಬ ಸ್ಕಿನ್ ಬ್ರೈಟ್ ಆಗುತ್ತೆ. ನಾವು ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋಣ. ಇದು ರಿಂಕಲ್ಸ್ ಆಗಲಿ ಅಥವಾ ಕೆಲವರಿಗೆ ಏಜ್ ಆಗಿರ್ತಾರಲ್ಲ ಅವರು ಕೂಡ ಯೂಸ್ ಮಾಡ್ಬೋದು. ಇದು ಲೇಡೀಸ್ ಅಂತಲೇ ಅಲ್ಲ, ಜೆಂಟ್ಸು ಕೆಲವರು ಬ್ಲ್ಯಾಕ್ ಆಗಿರ್ತಾರಲ್ಲ ಅವರು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಆರಾಮಾಗಿ ನಾವು ಮನೆಯಲ್ಲಿರುವಂಥ ಇಂಗ್ರೀಡಿಯಂಟ್ಸ್ನಿಂದ ನಮ್ಮ ಸ್ಕಿನ್ ವೈಟ್ನಿಂಗ್ ಮಾಡ್ಬೋದು. ಕೆಲವರು ಹೇಳ್ತಾ ಇರ್ತಾರೆ ಯಾವುದಾದ್ರೂ ಕ್ರೀಮ್ ಇದ್ದರೆ, ವೈಟ್ನಿಂಗ್ ಆಗಲಿಕ್ಕೆ ಕ್ರೀಮ್ ಇದ್ದರೆ ಹೇಳಿ ಅಂತ. ಸೊ ದಯವಿಟ್ಟು ವೈಟ್ ಆಗಲಿಕ್ಕೆ ಯಾವುದೇ ಕ್ರೀಮನ್ನು ಯೂಸ್ ಮಾಡಬೇಡಿ, ಅದು ಜಸ್ಟ್ ತಾತ್ಕಾಲಿಕ ಅಷ್ಟೇ. ಬಟ್ ಅದರಿಂದ ಕೆಮಿಕಲ್ಸ್ ಇರೋದ್ರಿಂದ ನಿಮಗೆ ರಿಯಾಕ್ಷನ್ ಆಗೋ ಚಾನ್ಸಸ್ಸು ಇರುತ್ತೆ, ಮತ್ತು ಅವಾಗಷ್ಟೇ ಅದು ಯೂಸ್ಫುಲ್ ಅನ್ನಿಸ್ಬೋದು. ಬಟ್ ಅದು ಆಗ್ತಾ ಆಗ್ತಾ ಯೂಸ್ ಮಾಡ್ತಾ ಮಾಡ್ತಾ ನಮ್ಮ ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ಸೊ ನಾನು ಇದನ್ನು ಈ ರೀತಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಯಾರೂ ವೈಟ್ನಿಂಗಿಗೆ ಕ್ರೀಮ್ ಯೂಸ್ ಮಾಡಬೇಡಿ.
ನೀವು ಮನೆಯಲ್ಲಿರುವಂಥ ಪದಾರ್ಥದಿಂದ ನೀವು ನ್ಯಾಚುರಲ್ ಆಗಿರುವಂಥದ್ದನ್ನು ಯೂಸ್ ಮಾಡಿ, ಯಾವುದೇ ರಿಯಾಕ್ಷನ್ ಆಗಲ್ಲ, ಯಾವುದೇ ಕೆಮಿಕಲ್ ಇರಲ್ಲ, 100% ನ್ಯಾಚುರಲ್ ಅಂತಲೇ ಹೇಳ್ಬೋದು. ಆ ಥರ ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಬೆನಿಫಿಟ್ ಆಗುತ್ತೆ ನಿಮ್ಮ ಸ್ಕಿನ್ನು. ಇದನ್ನೇ ನೀವು ಬೇಕಾದರೆ ನಮ್ಮದೇ ಪ್ರಾಡಕ್ಟ್ ಯೂಸ್ ಮಾಡಬೇಕಂತ ಏನಿಲ್ಲ, ಬಟ್ ನ್ಯಾಚುರಲ್ ಆಗಿರೋದನ್ನು ನೀವು ಯೂಸ್ ಮಾಡಿ ತುಂಬ ರಿಸಲ್ಟ್ ಸಿಗುತ್ತೆ ನಾನು ಕಂಪ್ಲೀಟಾಗಿ. ಇದನ್ನು ಕೂಡ ನೀವು ಹೇರ್ಗೂ ಅಪ್ಲೈ ಮಾಡ್ಕೋಬೋದು. ಒಂದು 10 ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಒಣಗಿದೆ, ಟೈಟಾಗೋಗಿದೆ, ತುಂಬನೇ ಟೈಟಾಗೋಗುತ್ತೆ, ತುಂಬ ಬ್ರೈಟ್ ಆಗುತ್ತೆ. ನೋಡಿ, ನಿಮ್ಮ ಮುಂದೆ ನಾನು ವಾಶ್ ಮಾಡಿ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತ. ನಾನು ಜಸ್ಟು ಫಸ್ಟು ನೀರಿಂದ ಟ್ಯಾಪ್ ಮಾಡ್ಕೊತೀನಿ ಹಸಿ ಆಗಲಿಕ್ಕೆ. ಈ ಥರ ಫಸ್ಟು ಒದ್ದೆ ಮಾಡ್ಕೋಬೇಕು. ನಾನು ಫಸ್ಟು ಒಂದು ಸೈಡ್ದಿಂದ ತೆಕ್ಕೊಂಬರ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ನೋಡಿ. ನೋಡಿ ಯಾವ ಥರ ಕಾಣಿಸ್ತಾ ಇಲ್ಲ. ನೀವು ಈ ಥರ ಮನೆಯಲ್ಲೇ ಮಾಡೋದ್ರಿಂದ ಅಮೌಂಟು ಸೇವ್ ಆಗುತ್ತೆ, ನಮ್ಮ ಸ್ಕಿನ್ನು ಸೂಪರಾಗುತ್ತೆ, ಆರಾಮಾಗಿ ನೀವು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ನನ್ನ ಸ್ಕಿನ್ನು. ಯಾವುದೇ ರಿಂಕಲ್ಸ್ ಆಗಲಿ ಬರಲ್ಲ, ಮತ್ತು ತುಂಬ ಏಜ್ ಆಗಿರೋರು ಏಜ್ ಕಡಿಮೆ ರೀತಿಯಲ್ಲಿ ಕಾಣಿಸ್ತಾರೆ. ನೋಡಿ ಫ್ರೆಂಡ್ಸ್, ಯಾವ ಥರ ಕಾಣಿಸ್ತಾ ಇದೆ ನನ್ನ ಸ್ಕಿನ್ನು, ತುಂಬ ಗ್ಲೋ ಆಗಿ ಕಾಣಿಸ್ತಾ ಇದೆ. ನೋಡಿ ಇನ್ನು ನೀಟಾಗಿ ಒರೆಸಿ ತೋರಿಸ್ತೀನಿ ನಿಮಗೆ. ನಾವು ಯಾವುದೇ ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೂ ಇಲ್ಲ. ನೋಡಿ ಆರಾಮಾಗಿ ಯಾವ ಥರ ಕಾಣಿಸುತ್ತೆ. ಫುಲ್ಲು ನಾನು ಹೊಡಿಸ್ತೀನಿ. ಇದೇ ಥರ ನೀವು ವೀಕ್ಲಿ ಒಂದು ಟ್ವೈಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ನಾನು ಮಿಕ್ಕಿದ್ದನ್ನು ಈ ಥರ ಕಂಟೈನರ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನನಗೆ ಯಾವಾಗಲಾದ್ರೂ ಬಿಸಿಲಿಗೆ ಹೋದಾಗ, ಡಲ್ ಅನ್ನಿಸ್ದಾಗ ಸ್ಕಿನ್ನು ಅಪ್ಲೈ ಮಾಡಿಕೊಂಡು ಈ ಥರ ಒರೆಸ್ತಾ ಇರ್ತೀನಿ. ಫ್ರೆಂಡ್ಸ್, ಯಾರಾದರೂ ಲೇಡೀಸ್ ಇದ್ದರೆ ಎಲ್ಲರಿಗೂ ಶೇರ್ ಮಾಡಿ ಈ ಥರ, ಪಾಪ ಅವ್ರಿಗೂ ಬೆನಿಫಿಟ್ ಅನಿಸುತ್ತೆ. ನನ್ನ ಉದ್ದೇಶ ಏನು ಅಂದರೆ ಎಲ್ಲರಿಗೂ ಇದು ತಲುಪಬೇಕು, ಎಲ್ಲ ಹೆಣ್ಮಕ್ಕಳು ಇದನ್ನು ಉಪಯೋಗ ಪಡ್ಕೋಬೇಕು ಅನ್ನೋದು ನನಗೆ ಇದು. ನೋಡಿ
ಯಾವುದೇ ರಿಂಕಲ್ಸು ಇರಲ್ಲ. ಕಣ್ಣಿನ ಸುತ್ತ ಕೆಲವರಿಗೆ ಬ್ಲ್ಯಾಕ್ ಆಗಿರುತ್ತೆ, ಅದು ಕೂಡ ರಿಮೂವ್ ಆಗ್ತಾ ಬರುತ್ತೆ ಈ ಥರ ಮಾಡಿಕೊಂಡ್ರೆ. ನೋಡಿ ಫ್ರೆಂಡ್ಸ್, ನನ್ನ ಸ್ಕಿನ್ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ. ಇದು ಚಿಕ್ಕ ಮಕ್ಕಳಿಗೂ ಕೂಡ, ಕೆಲವರು ತುಂಬ ಬ್ಲ್ಯಾಕ್ ಆಗಿರ್ತಾರೆ ಮಕ್ಕಳು, ಅವ್ರಿಗೂ ಕೂಡ ಯೂಸ್ ಮಾಡ್ಬೋದು. ಯಾವುದೇ ಕೆಮಿಕಲ್ ಆಗಲಿ, ಯಾವುದೇ ರಿಯಾಕ್ಷನಲ್ಲಿ ಆಗಲ್ಲ. ನೀವು ಎಗ್ ಯೂಸ್ ಮಾಡಲ್ಲ ಅಂದರೆ ಬನಾನಾ ಯೂಸ್ ಮಾಡಿ, ಪಚ್ಚಬಾಳೆ ಹಣ್ಣು ಬರುತ್ತಲ್ಲ ತುಂಬ ಹಣ್ಣಾಗಿರಬೇಕು, ಅದನ್ನು ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ನನ್ನ ವಿಡಿಯೋ, ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರ್ತೀರ ಅಂತ ಅಂದ್ಕೊತೀನಿ. ಥ್ಯಾಂಕ್ ಯು, ಬಾಯ್ ಬಾಯ್, ಹ್ಯಾವ್ ಎ ನೈಸ್ ಡೇ, ಲವ್ ಯು, ಬಾಯ್ ಆಲ್, ಬಾಯ್.